बसवलिंगाय नमः। ओम श्री गुरु बसवलिंगाय नमः। श्री गुरु बसवलिंगाय। ओम श्री गुरु बसवलिंगाय नमः। विश्वधर्म प्रवचन वीक्षिसुतिरुवंतह एल्ला शरण बंधुगळिगू शरणु शरणार्थी। समाज ಸುಧಾರಣೆಯನ್ನು ಮಾಡುವಂತ ವೈಶಿಷ್ಟ್ಯಪೂರ್ಣ ವ್ಯಕ್ತಿತ್ವ ಮತ್ತು ಇದರಲ್ಲಿ ಮೂರು ಪ್ರಕಾರ ಬರುತ್ತೆ, ಸಮಾಜ ಸೇವಕ, ಸಮಾಜ ಸುಧಾರಕ, ಸಮಾಜ ನಿರ್ಮಾಪಕ ಅಂತ ಹೇಳ್ತಾರೆ। ಹೇಗ್ರಿ ಅಂದ್ರೆ ನಿಮಗೆಲ್ಲ ತಿಳಿಯೋ ಮಾತನ್ನ ಹೇಳಬೇಕು ಅಂದ್ರೆ ಒಂದು ಬೆಟ್ಟ ಗುಡ್ಡ ಇದೆ, ಅಲ್ಲಿ ಜಾಗ ಖಾಲಿ ಇದೆ, ಅದನ್ನು ನೀವು ಖರೀದಿ ಮಾಡಿ। ಖರೀದಿ ಮಾಡಿ ಆ ಗಿಡ ಗಂಟೆಗಳಿದ್ರೆ ಅದನ್ನೆಲ್ಲ ತೆಗೆದು ಹಾಕಿ, ಮುಳ್ಳು ಕಂಟಿ ಎಲ್ಲ ತೆಗೆದು ಹಾಕಿ, ಕಲ್ಲೆಲ್ಲ ಆರಿಸಿಬಿಟ್ಟು ಮತ್ತೆ ಅದಕ್ಕೆ ಮಣ್ಣನ್ನು ಹೊಡಿಸಿ ಸುತ್ತು ಬೇಲಿ ಹಾಕಿ ಆನಂತರ ನೀವು ನೆಲ ಉಳುಮೆ ಮಾಡಿಬಿಟ್ಟು ಆಮೇಲೆ ಬೀಜ ಬಿತ್ತಿರಿ। ಬೀಜ ಬಿತ್ತಿದಾಗ ಬೆಳೆ ಬರ್ತದೆ, ಅಲ್ಲಿ ಆ ತೋಟದ ನಿರ್ಮಾಪಕರು ನೀವು ಆಗ್ತಾ ಇದ್ದೀರಿ। ಮತ್ತೆ ನಿಮ್ಮ ಮಗ ಬರ್ತಾರೆ, ಆಮೇಲೆ ಅಲ್ಲಿ ಇಲ್ಲಿ ಬೆಲ್ಲಿ ಹೋಗದ ಹಾಕಿ ಹಾಕ್ಸೋದು ಮಾಡೋದು, ಆಮೇಲೆ ಯಾವಾಗೇನು ಬೆಳೆ ತೆಗಿಬೇಕು ಅನ್ನೋದು, ಯಾವ ಬೀಜ ಬಿತ್ತೋದು ಇದು ಮಾಡೋದು ಮಾಡ್ತಾ ಇರ್ತಾರಲ್ಲ, ಯೋಗಕ್ಷೇಮವನ್ನು ನೋಡ್ಕೊತಾ ಇರ್ತಾರಲ್ಲ, ಅವರಿಗೆ ಆ ತೋಟದ ಏನೆಂದರೆ ಸುಧಾರಕರು ಸಮಾಯನಂತ ಅಂತ ಹೇಳ್ತಾ ಇರ್ತಾರೆ। ಇನ್ನು ಆರು ಮಕ್ಕಳು ಇರ್ತಾರೆ, ಅದ್ರ ಅವರು ನೀವೇನು ಹೇಳ್ತಿರೋ ಆ ಕೆಲಸವನ್ನು ಮಾಡ್ತಾರಷ್ಟೇ, ಅದ್ರ ಲಾಭ ಹಾನಿ ಅವ್ರಿಗೆ ಅದ್ರ ಗೊತ್ತಿಲ್ಲ, ಬೆಳಗಿನ ಸಾಕಿರ್ತಾರೆ ಅಷ್ಟು ಕೆಲಸ ಮಾಡ್ತಾರೆ, ಅವರಿಗೆ ಆ ತೋಟದ ಸೇವಕರು ಅಂತ ಹೇಳ್ತಾರೆ। ಹಾಗೆ ಅದೇ ರೀತಿ ಸಮಾಜದಲ್ಲೂ ಕೂಡ ಈ ಸಮಾಜ ಸೇವೆಯನ್ನು ಅದ್ಭುತವಾಗಿ ಮಾಡಿದಂಥ ವ್ಯಕ್ತಿ ಇನ್ನು ವಿನೋಬಾ ಭಾವೆಯವರು, ಸುಮ್ಮನೆ ಉದಾಹರಣೆ ಹೇಳ್ತಾ ಇದ್ದೀನಿ। ಆನಂತರ ಈ ಸಮಾಜವನ್ನು ಸುಧಾರಣೆ ಮಾಡಿದಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು, ಬಾಪೂಜಿಯವರು, ಆಮೇಲೆ ಒಂದು ಸಮಾಜ ನಿರ್ಮಾಣ ಮಾಡುವಂಥ ಶಕ್ತಿ ಪ್ರವಾದಿಗೆ ಮಾತ್ರ ಇರುತ್ತೆ, ಆ ಪ್ರವಾದಿ ಗುರು ಬಸವಣ್ಣನವರು। ಈಗ ಅವರವರ ಪ್ರವಾದಿಯವರು ಅವರವರ ಧರ್ಮದ ವಿಚಾರವನ್ನು ಅವರ ಸಮಾಜವನ್ನು ಸುಧಾರಣೆ ಮಾಡುವಂಥ ಕಾರ್ಯವನ್ನು ಹೇಗೆ ಮಾಡ್ತಾ ಇದ್ದಾರೋ ಹಾಗೆ ದೀನರನ್ನು, ದಲಿತರನ್ನು, ದುಃಖಿತರನ್ನು, ನೊಂದವರನ್ನು, ಬೆಂದವರನ್ನು ಎಲ್ಲರಿಗೂ ಒಂದರ ಅವಕಾಶವನ್ನು ಮಾಡಿಕೊಟ್ಟು, ಅದಕ್ಕೆ ಒಂದು ಕಡೆ ಹೇಳ್ತಾರೆ ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೆ ಅಂತ ಹೇಳ್ತಾರೆ। ಏನ್ರಿ ಅದರ ಅರ್ಥ ಅಂದರೆ ನೀವು ಪೂಜಾ ಮಾಡ್ತಾನೆ ಕೂತಿರಲ್ಲ, ಸ್ವಲ್ಪ ಸಮಾಜ ಯಾವ ಕಡೆ ಹೋಗ್ತಾ ಇದೆ ನೋಡಿ, ನೀವು ಸಮಾಜದ ಕಡೆ ಸ್ವಲ್ಪ ಗಮನ ಕೊಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ। ಹಾಗೆ ಇದಕ್ಕೆ ಸಂಸ್ಕಾರ ಬಹಳ ಮುಖ್ಯವಾದಂಥದ್ದು, ಅದಕ್ಕೆ ಹೇಳ್ತಾ ಇದ್ದಾರೆ ಎಲ್ಲಿ ಸಂಸ್ಕಾರವಿದೆಯೋ ಅಲ್ಲಿ ಸತ್ಕಾರವಿದೆ, ಎಲ್ಲಿ ಅಹಂಕಾರವಿದೆಯೋ ಅಲ್ಲಿ ತಿರಸ್ಕಾರವಿದೆ ಅಂತ ತಿಳ್ಕೊಂಡು ಹೇಳ್ತಾರೆ। ಸಂಸ್ಕಾರವಿದ್ದಾಗ ಒಂದು ಮಾತು, ಕತೆ, ನಡೆ, ನುಡಿ, ಇದು ಪ್ರತಿಯೊಂದು ಒಂದು ಸಂಸ್ಕಾರವಿದ್ದಾಗ ಆಟೋಮೆಟಿಕ್ ಆಗಲಿ ಸತ್ಕಾರ ಆಗತ್ತೆ ಆ ವ್ಯಕ್ತಿ, ಎಲ್ಲಿ ಅಹಂಕಾರವಿರುತ್ತೋ ಅಹಂಕಾರವಿದ್ದಾಗ ಅಲ್ಲಿ ತಿರಸ್ಕಾರ ಮನೋಭಾವನೆಯನ್ನು ಬರಲಿಕ್ಕೆ ಸಾಧ್ಯ ಉಂಟು। ಜೀವನ, ಈ ಜೀವನದ ಒಂದು ಮಹತ್ವಪೂರ್ಣವಾದಂಥ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದಾರೆ। ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತಿಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ ಮರೆಯದೇ ಪೂಜಿಸು, ಎಂಥ ಅದ್ಭುತವಾದ ಸಂದೇಶ ಧರ್ಮಪಿತರು ಹೇಳ್ತಾರೆ। ಈ ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಈ ಸಂಸಾರ ಹೇಗೆ ಅಂದರೆ ಗಾಳಿಗಿಟ್ಟಂಥ ದೀಪ ಇದ್ದ ಹಾಗೆ, ಯಾವಾಗ ಆರುತ್ತೋ ಹೇಳೋಕ್ಕಾಗೋದಿಲ್ಲ, ಯಾವಾಗ ಏನಾಗುತ್ತೋ ಹೇಳಿಕ್ಕಾಗೋದಿಲ್ಲ, ಬೈಲಲ್ಲಿ ನೀವು ಇಡ್ರಿ ಅವಾಗ ಸ್ವಲ್ಪ ಚೂರು ಗಾಳಿ ಬೀಸಂದ್ರೆ ಅದನ್ನೆಲ್ಲ ಆರಿ ಹೋಗುತ್ತೆ। ಈ ಸಂಸಾರ ಎನ್ನುವುದು ಕೂಡ ಇದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಈ ಶ್ರೀಮಂತಿಕೆ ಏನಿದೆಯಲ್ಲ ಇದು ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಹೇಳಕ್ಕಾಗೋದಿಲ್ಲ, ಲಕ್ಷ್ಮೀ ಬಹಳ ಚಂಚಲೆ, ನಿಂತ ಜಾಗದಲ್ಲಿ ನಿಲ್ಲಲ್ಲ, ಕುಂತ ಜಾಗದಲ್ಲಿ ಕೂಡೋದಿಲ್ಲ, ಬಾಗಿದು ಸಂತೆ ಇದ್ದ ಹಾಗೆ ಮಾರ್ಕೆಟ್ನಲ್ಲಿ ಇದ್ದಕ್ಕಿದಂಗೆ ಜನ ಸೇರ್ತಾರೆ, ಆನಂತರ ಸಾಯಂಕಾಲ ಆದ ತಕ್ಷಣ ಅದೆಲ್ಲ ಖಾಲಿ ಆಗತ್ತೆ। ಹಾಗೆ ಈ ಶ್ರೀಮಂತಿಕೆನು ಕೂಡ ಏನಾಗುತ್ತೋ ಹೇಳೋಕ್ಕಾಗೋದು, ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ, ಇದನ್ನೆಚ್ಚಿ ನೀನು ಕೆಡಲಿಕ್ಕೆ ಹೋಗಬೇಡ, ನಾನು ಮರ್ಯಾದೆ ಪೂಜಿಸೋ ಆ ಪರಮಾತ್ಮನನ್ನು ನಾವು ಪೂಜೆ
ಪ್ರಾರ್ಥನೆಯನ್ನು ಮಾಡಿ ನಮ್ಮ ಜೀವನ ಸಾರ್ಥಕ ಮಾಡ್ಕೋಬೇಕು ಅಂತ ಹೇಳ್ತಾನೆ. ಜೀವನಕ್ಕೆ ಭಾಳ ಸ್ಥಾನವನ್ನು ಕೊಟ್ಟರು ಬಸವಣ್ಣನವರು, ಮುಖ್ಯ ಸ್ಥಾನವನ್ನು ಕೊಟ್ಟವರು. ಯಾಕೆಂದರೆ ಅವರ ನಿರಾಶಾವಾದಿಗಳೆಲ್ಲ ಆಶಾವಾದಿಗಳು, ಬಾಳಲಿಕ್ಕೆ ಕಲಿಸಿಕೊಟ್ಟಂತಹ ಮಹಾಪುರುಷ ಬಸವಣ್ಣನವರು. ಜೀವನಕ್ಕೆ ಒಂದು ಮಹತ್ವ ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಹೇಗೆ ಅಂದರೆ ಕೆಲವರು ಅಂತಾರೆ, ಏನ್ರಿ ಈ ಸಮಾಜ ಹೇಗಿದೆ ಅಂದರೆ ನಾಯಿ ಬಾಲ ಇದ್ದಂಗದ, ಅದು ನಳಿಗೆಯಲ್ಲಿ ಹಾಕ್ಬಿಟ್ರೆ ಕೊಳವೆಯಲ್ಲಿ ಹಾಕ್ಬಿಟ್ರೆ ನೆಟ್ಟಗಾಗತ್ತೆ, ಅದನ್ನ ತೆಗೆದ ತಕ್ಷಣ ಮಾತ್ರ ಇದ್ದಂಗಿರೋ ಚಿತ್ತಪ್ಪ, ಯಾವ ಬದಲಾವಣೆ ಇಲ್ಲಪ್ಪ ಅಂತ ಡೊಂಕಾಗತ್ತೆ ಅಂದರೆ ಅದನ್ನ ತಗೊಂಡು ಏನು ಮಾಡೋದ್ರಿ ಅಂತ. ಇಲ್ಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮತ್ತೆ ಮತ್ತೆ ನೀನು ಪ್ರಯತ್ನ ಮಾಡು, ಮತ್ತೆ ಮತ್ತೆ ಪ್ರಯತ್ನ ಮಾಡು, ಒಂದಿಲ್ಲ ಒಂದು ದಿವಸ ನೀನು ಗುರಿ ಮುಟ್ಟೇ ತೀರತ್ತೆ ಅನ್ನುವ ಮಾತನ್ನು ಅವರು ಹೇಳ್ತಾ ಇದ್ದಾನೆ. ಅಲ್ಲಿ ನಿರಾಶಾವಾದಕ್ಕೆ ಆ ಸ್ಥಾನವಿಲ್ಲ, ಅವರೇನು ಆಶಾವಾದಿಗಳು. ನಾವು ಮಾಡೇಬೇಕು, ಮಾಡೇ ತೀರ್ತೀವಿ ಅಂತ ತಿಳ್ಕೊಂಡು ಹೇಳಿ ಅವರು ಗುರಿ ಮುಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಜೀವನ ಒಂದು ಸವಾಲ್, ಸ್ವೀಕರಿಸುವವನಿಗೆ ಜೀವನ ಒಂದು ಆಟ, ಆಶಾವಾದಿಗೆ ಜೀವನ ಒಂದು ಸಮರಾಂಗಣ, ಧೀರ ಸಾಧಕನಿಗೆ ಜೀವನ ಒಂದು ನಂದನವನ, ಭಾವುಕ ಜೀವಿಗೆ ಜೀವನ ಒಂದು ಮರುಭೂಮಿ, ಶುಷ್ಕ ಹೃದಯಿಗೆ ಜೀವನ ಒಂದು ಯೋಗ, ಆವಾಗ ಹೇಳ್ತಾ ಆದರ್ಶ ಜೀವಿಗೆ. ಎಂಥ ಮಹತ್ವಪೂರ್ಣವಾದ್ದು ನಮ್ಮ ಜೀವನನೇ ಎಲ್ಲ, ನಮಗೆಲ್ಲ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನೀವು ಬಸವಾದಿ ಪ್ರಮತರ ವಚನ ಸಾಹಿತ್ಯವನ್ನು ಓದ್ತಾ ಇದ್ದಾಗ ನಾವು ಹೇಗಿರಬೇಕು ಅನ್ನೋದನ್ನು ಅವರು ಕಲಿಸಿಕೊಡ್ತಾ ಇದ್ದಾರೆ. ಆವಾಗ ಇಲ್ಲಿ ಹೇಳ್ತಾ ಇದ್ದಾನೆ, ಜೀವನ ಒಂದು ಸವಾಲ್ ಸ್ವೀಕರಿಸುವವನಿಗೆ. ಈ ನಮ್ಮ ಜೀವನವೇ ಒಂದು ಸವಾಲಾಗಿ ನಿಲ್ತಾ ಇದೆ ನಮ್ಮ ಕಣ್ಣ ಮುಂದೆ. ಇದನ್ನು ಹೇಗೆ ಅಂದರೆ ಸ್ವೀಕರಿಸುವವನಿಗೆ, ನಾವು ಸ್ವೀಕಾರ ಮಾಡುವವರಿಗೆ ಈ ಜೀವನವೇ ಒಂದು ಸವಾಲಾಗಿ ನಿಲ್ತಾ ಇದೆ. ಇಲ್ಲದೆ ಇದ್ದರೆ ನಾವು ಏನಂದ್ರೆ ಸವಾಲಾಗಿ ಸ್ವೀಕಾರ ಮಾಡಲಿಲ್ಲ ಅಂದರೆ ಯಾವ ಸಾಧನೆ ಮಾಡಲಿಕ್ಕೂ ಆಗುವುದಿಲ್ಲ. ನೀವೆಲ್ಲರೂ ಓದಿರಬಹುದು, ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಚಂದನ ಅಂತ ಒಬ್ಬ ಹುಡುಗಿ, ಆಕೆ ಒಳ್ಳೆ ಡಾನ್ಸರ್, ಕಾರ್ಯಕ್ರಮಕ್ಕೆ ಹೋಗಿದ್ರು. ಕಾರ್ಯಕ್ರಮಕ್ಕೆ ದಿಂದ ಬರುವಾಗ ಬಸ್ ಆಕ್ಸಿಡೆಂಟ್ ಆಯಿತು, ಆಮೇಲೆ ಎರಡೂ ಕಾಲುಗಳು ಸೀಟ್ ಕೆಳಗೆ ಸಿಕ್ಕೊಂಡ್ಬಿಟ್ಟು ಸ್ವಲ್ಪ ಡೇಂಜರ್ ಆಯಿತು. ಆಮೇಲೆ ಆಸ್ಪತ್ರೆ ಕರ್ಕೊಂಡೋದ್ರು, ಕಾಲೆಲ್ಲ ಏನಂದರೆ ಫ್ಯಾಕ್ಚರ್ ಆಗಿಬಿಟ್ಟಿದೆ. ಆಮೇಲೆ ಆಕೆಗೆ ಡಾಕ್ಟ್ರು ಬಂದು ಚಿಕಿತ್ಸೆ ಮಾಡುವಾಗ ಮೊದಲನೇ ಪ್ರಶ್ನೆ ಕೇಳಿದ್ದೆ ಆಕೆ ಏನು ಅಂದರೆ, ಡಾಕ್ಟ್ರೇ ನಂಗೆ ಮೊದಲೇ ನಂಗೆ ಡ್ಯಾನ್ಸ್ ಮಾಡಲಿಕ್ಕೆ ಬರತ್ತಾ ಅಂತ ಕೇಳಿದ್ನು. ಕೇಳಿದಾಗ ಅವ್ರಿಗೆ ಗೊತ್ತಿಲ್ಲದಂಗೆ ಅವ್ರ ಕಣ್ಣಿಗೆ ನೀರು ಬಂದುಬಿಡ್ತು ಪಾಪ. ಆದರೂ ಕೂಡ ಧೈರ್ಯವನ್ನು ತುಂಬಿದ್ರು, ಆತ್ಮವಿಶ್ವಾಸವನ್ನು ತುಂಬಿದ್ರು ಆಕೆಗೆ. ಆಗ್ಲಮ್ಮ ನಾನು ನಿನಗೆ ನೀನು ಡಾನ್ಸ್ ಮಾಡುವಂಗೆ ನಾನು ಮಾಡ್ತೀನಿ ಎಲ್ಲ ಚಿಕಿತ್ಸೆ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದರು. ಮುಂದೆ ಆಪರೇಷನ್ ಎಲ್ಲ ಆಯಿತು. ಆದಮೇಲೆ ಕೃತಕ ಕಾಲು ಹಾಕುವ ಪ್ರಸಂಗ ಬಂತು. ಈ ಕೃತಕ ಕಾಲು ಹಾಕುವ ಪ್ರಸಂಗ ಬಂದಾಗ ಆಕೆಗೆ ಏನು ಮಾಡಿದರು, ಎರಡು ಕಾಲು ರೆಡಿ ಮಾಡಿದ್ರು, ಒಂದು ನಡೆದಾಡಲಿಕ್ಕೆ, ಇನ್ನೊಂದು ಡಾನ್ಸಿನ್ ಫೋಜನ್. ಅದನ್ನು ಹೆಂಗೆ ಕಾಲು ತಿರುಗಿಸ್ತಾ ಇದ್ದಾರೆ ಆ ಥರ ಏನಂದರೆ ಕೃತಕ ಕಾಲು ರೆಡಿ ಮಾಡಿಕೊಟ್ರು. ಮುಂದೆ ಆಯಿತು ಅಂತ ಆರೋಗ್ಯ ಚೆನ್ನಾಗಾದಮೇಲೆ ಮುಂದಕ್ಕೆ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾಳೆ. ಆ ಕೃತಕ ಕಾಲು ಹಾಕ್ಕೊಂಡೆ ಡಾನ್ಸ್ ಪ್ರಾಕ್ಟೀಸ್ ಮಾಡಿ ಛಲದಿಂದ ಪ್ರಾಕ್ಟೀಸ್ ಮಾಡಿದ್ಲು ಮಾಡಿದ್ಲು ಮಾಡಿದ್ಲು. ಮುಂದೆ ಏನಂದರೆ ಒಂದು ದೊಡ್ಡ ಫಂಕ್ಷನನ್ನು ಇಟ್ಟರು. ಫಂಕ್ಷನನ್ನು ಇಟ್ಟಾಗ ಎಲ್ಲ ಕಡೆ ಪ್ರಚಾರ ಆಯಿತು. ಪ್ರಚಾರ ಆದಾಗ ಏನು ಕೇಳ್ತೀರಿ, ಕಿಕ್ಕಿರೋದು ಜನ ಸೇರಿದ್ರು ನೋಡಲಿಕ್ಕಾಗಿ. ಹೀಗೆಲ್ಲ ಆ ಕಾಲು ಇಲ್ಲದೆ ಇದ್ರು ಕೂಡ ಈಕೆ ಮಾಡ್ತಾ ಇದ್ದಾಳಲ್ಲ ಕೃತಕ ಕಾಲು ಹಾಕ್ಕೊಂಡು ಅಂತ. ಆಮೇಲೆ ಬಂದು ನೋಡಿದ್ರು, ಡಾನ್ಸ್ ಮಾಡಿದ್ಲು. ಮಾಡಿದಾಗ ಎಲ್ಲರಿಗೂ ಖುಷಿ ಆಯಿತು, ಸಂತೋಷಪಟ್ಟರು. ಸಂತೋಷಪಟ್ಟಿದಾಗ ಆವಾಗ ಡಾನ್ಸು ಮೇಷ್ಟ್ರು ಹೇಳ್ತಾ ಇದ್ದಾರೆ, ನೋಡಿ ಇದನ್ನು ಚಂದನ ಇಷ್ಟೆಲ್ಲ ಕಷ್ಟಪಡಬೇಕಾದ್ರೆ, ಇಷ್ಟೆಲ್ಲ ಹಾಕಿ ಡಾನ್ಸ್ ಮಾಡಬೇಕಾದ್ರೆ ಏನಂದರೆ ಕೃತಕ ಕಾಲು ಹಾಕ್ಕೊಂಡು ಡಾನ್ಸ್ ಮಾಡುವಾಗ ಆ ಎಲ್ಲೆಲ್ಲಿ ಹಾಕಿ ಓಡಾಡಿ ಡಾನ್ಸ್ ಮಾಡ್ತಾ ಇರ್ತಾಳಲ್ಲ ಆ ಏರಿಯಾ ಪೂರ್ತಿ ಆ ಭಾಗದಲ್ಲಿ ಅಲ್ಲಿ ಅಲ್ಲಿ ಹನಿ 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 ರಕ್ತ ಬೀಳ್ತಿತ್ತು. ರಕ್ತ ಬಿದ್ದರೂ ಹಾಕಿ ಏನಂದರೆ ಬೇಸರ ಮಾಡಿಕೊಂಡಿಲ್ಲ, ಆಮೇಲೆ ನೋವು ಅಂತ ಹಾಕಿ ಕೂತ್ಕೊಳ್ಳಿಲ್ಲ. ಮತ್ತು ಪ್ರಾಕ್ಟೀಸ್ ಮಾಡಿದಳು, ಮತ್ತು ಪ್ರಾಕ್ಟೀಸ್ ಮಾಡಿದಳು. ಇವತ್ತು ಅದ್ರ ಪ್ರತಿಫಲ ಇಲ್ಲಿ ಸಿಕ್ತು ನೋಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಜೀವನ ಒಂದು ಸವಾಲ್ ಸ್ವೀಕರಿಸುವವನಿಗೆ. ಯಾರು ಸ್ವೀಕಾರ ಮಾಡಲಿಕ್ಕೆ ಇಷ್ಟಪಡ್ತಾನೋ
ಆ ವ್ಯಕ್ತಿಗೆ ಜೀವನ ಒಂದು ಸವಾಲಾಗತ್ತೆ ಎಂದಿಲ್ಲ. ಒಂದು ದಿವಸ ಅವನು ಯಶಸ್ವಿಯಾಗಲಿಕ್ಕೆ ಸಾಧ್ಯ ಉಂಟು. ಇಲ್ಲಿ ಅಯ್ಯೋ ಬಿಡಿಯಪ್ಪ, ನನ್ನ ಹಣೆ ಬರೆದಾಗ ಹಿಂಗೆ ಇತ್ತು, ಇದು ಹೀಗೆ ಆಯಿತು ಅಂತ ಹಣೆ ಕೈ ಎತ್ಕೊಂಡು ಕುಂತವ್ರ ಕೈಲಿ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾವಾಗಲೂ ಸವಾಲಾಗಿ ಸ್ವೀಕಾರ ಮಾಡಿದಾಗ ಮಾತ್ರ ಅವರು ಜೀವನದಲ್ಲಿ ಮಹತ್ವಪೂರ್ಣವಾದಂಥ ಕಾರ್ಯವನ್ನು ಮಾಡ್ತಾರೆ. ಇದು ಹೇಗಿದೆ ರೀ ಅಂದರೆ, ಆಶಾವಾದಿ ನಿರಾಶಾವಾದಿ ಹೇಗಿರ್ತಾರೆ ಅಂದರೆ, ಜೀವನ ಒಂದು ಆಟ ಆಶಾವಾದಿಗೆ, ಈ ಜೀವನವೇ ಒಂದು ಆಟ ಆಗ್ತಾ ಇದೆ ಯಾರಿಗೆ, ಆಶಾವಾದಿಗೆ. ಆಶಾವಾದಿ ನಿರಾಶಾವಾದಿ ಹೇಗ್ರಿ ಅಂದರೆ, ಅಲ್ಲೆಲ್ಲೋ ಕತ್ತಲೆ ಇದ್ದಾಗ ಒಂದು ಚೂರು ಒಂದು ಮಿಣುಕು ದೀಪ ಇತ್ತು ಅಂದರೆ ಅಲ್ಲಿ ಬೆಳಕಿದೆ ಅಂತ ತಿಳ್ಕೊಂಡು ವಿಚಾರ ಮಾಡ್ತಾನೆ ಆಶಾವಾದಿ. ಇನ್ನು ನಿರಾಶಾವಾದಿ ಹೇಗ್ರಿ ಅಂದರೆ, ಎಲ್ಲ ಕಡೆ ಬೆಳಕಿದ್ರೂ ಕೂಡ ಆ ಮೂಲೆಯಲ್ಲಿ ಕತ್ತಲೆ ಆಯ್ತು ನೋಡ್ರಿ ಅಂತ ತಿಳ್ಕೊಂಡು ಹೇಳೋನು ನಿರಾಶಾವಾದಿ. ಈ ನಿರಾಶಾವಾದಿಯಿಂದ ಯಾವ ಕೆಲಸ ಮಾಡಲಿಕ್ಕೂ ಆಗುವುದಿಲ್ಲ. ನಾವೊಂದು ಗುರಿ ಮುಟ್ಟಬೇಕಾದಾಗ, ನಾವೊಂದು ಆಸೆಯನ್ನಿಟ್ಟುಕೊಂಡು ನಾನು ಮುಟ್ಟೇ ತೀರ್ತೀನಿ ಅನ್ನುವಂಥ ಛಲ ಇದ್ದಾಗ ಮಾತ್ರ ಅಲ್ಲಿ ಹೋಗಿ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯ. ಈಗ ನೋಡ್ರಿ, ಅಯ್ಯೋ ಬಿಡ್ರಿ, ಸ್ಕೂಲಿಗೆ ಹೋದವರೆಲ್ಲರೂ ಪಾಸ್ ಆಗ್ತಾರೇನು, ಹೋದವರೆಲ್ಲರೂ ಫಸ್ಟ್ ಕ್ಲಾಸ್ ಬರ್ತಾರಾ ಅಂತ ನಿರಾಶೆ ಮಾಡ್ಕೊಳ್ತಾ ಇದ್ದು, ಸ್ಕೂಲಿಗೆ ಅಡ್ಮಿಷನೇ ಮಾಡದೇ ಇದ್ದಾಗ ಇವನು ಜ್ಞಾನ ಬರೋದು ಹೇಗೆ? ನಾವು ಮಾಡಿಬಿಡ್ಬೇಕು ಅಡ್ಮಿಷನ್. ಮಾಡಿಬಿಟ್ಟಾಗ ಮುಂದೆ ನಮ್ಮ ಪ್ರತಿಫಲವಾಗಿ ನಾವು ಪ್ರಯತ್ನ ಮಾಡಿದಾಗ ಪ್ರತಿಫಲ ಸಿಗ್ತಾ ಇದೆ. ಹಾಗೆ ಏನಂದರೆ, ಆಶಾವಾದಿ ಆಗಲಿಕ್ಕೆ ಕಲಿಸಿಕೊಟ್ರು. ಆಶಾವಾದಿ ಅಂದರೆ ದುರಾಶಾವಾದಿ ಅಲ್ಲ, ಏನಂದರೆ ನಾನು ಛಲದಿಂದ ಒಂದು ಸಾಧನೆ ಮಾಡಿ ಗುರಿ ಮುಡ್ತೀನಿ ಅಂತ ತಿಳ್ಕೊಂಡು ಹೇಳುವಂಥ ಒಂದು ಮಾರ್ಗವನ್ನು ಕಲಿಸಿಕೊಟ್ರು ಧರ್ಮಪಿತ ಬಸವಣ್ಣನವರು. ಅದಕ್ಕೆ ಅವರು ಕೂಡ ಈ ಜಗತ್ತಿಗೆ ಒಂದು ವಿಶೇಷವಾದ ಬೆಳಕನ್ನು ಕೊಡಲಿಕ್ಕಾಗಿ ಬಂದಂಥ ಮಹಾಪುರುಷರು ಅಂದಾಗ, ಶರಣ ಬಂಧುಗಳೇ, ಮುಂದಿನ ಕೆಲವು ವಿಚಾರಗಳನ್ನು ನಾನು ಮತ್ತೆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಶರಣು.